श्री गुरुभ्यो नमः। हरिः ओम। जन्माद्यस्य यतोऽन्वयादितरतश्चार्थेष्वभिज्ञस्वराट् तेने ब्रह्म हृदाय आदिकवये मुह्यन्ति यं सूरयः तेजो वारि मृदां यथा विनिमयो यत्र त्रिसर्गो मृषा धाम्ना स्वेन सदा निरस्तकुहकं सत्यं परं धीमहि। धर्मः प्रोज्झितकैतवोऽत्र परमो निर्मत्सराणां सतां वेद्यं वास्तवमत्र वस्तुशिवदं तापत्रयोन्मूलनं श्रीमद्भागवते महामुनिकृते किं वा परैरीश्वरः सद्यो हृद्यवरुध्यतेऽत्र कृतिभिः शुश्रूषुभिस्तत्क्षणात्। निगमकल्पतरोर्गलितं फलं शुकमुखादमृतध्रुवसंयुतं पिबत भागवतं रसमालयं मुहुरहो रसिका भुवि भावुकाः। यं प्रव्रजन्तमनुपेतमपेतकृत्यं द्वैपायनो विरहकातर आजुहाव पुत्रेति तन्मयतया तरवोऽपि नेदुः तं सर्वभूतहृदयं मुनिमानतोऽस्मि। यस्वानुभावम् अखिलश्रुतिसारमेकम् अध्यात्मदीपम् अतितितीर्षतां तमोन्धं संसारिणां करुणयाः पुराणगुह्यं तं व्याससूनुमुपयामि गुरुं मुनीनां। नारायणं नमस्कृत्य नरं चैव नरोत्तमं देवीं सरस्वतीं व्यासं ततो ग्रन्थमुदीरयेत्। अधिक मासद प्रयुक्त विशेषवागी भागवत श्रवणवन्न ನಡೆಸ್ತಾ ಇರತಕ್ಕಂತಹ ಜ್ಞಾನಗಮ್ಯ ವಾಹಿನಿಯ ಪ್ರಸಾರದ ಭಾಗವತ ಪ್ರವಚನ ಮಾಲಿಕೆಯಲ್ಲಿ ಈ ದಿವಸ ಎರಡು ಕಥೆಗಳನ್ನು ನಾವು ಶ್ರವಣ ಮಾಡ್ತಾ ಇದ್ದೇವೆ. ಒಂದು ಹರಿಶ್ಚಂದ್ರ ಮಹಾರಾಜರ ಕಥೆ, ಮತ್ತೊಂದು ಸಗರ ಮಹಾರಾಜರ ಉತ್ಪತ್ತಿಯ ಹಿನ್ನೆಲೆಯ ಕಥೆ. ಹರಿಶ್ಚಂದ್ರ ಮಹಾರಾಜರ ಕಥೆ ಅಂತ ಅಂದ ಕೂಡಲೇ ನಮಗೆ ಹರಿಶ್ಚಂದ್ರ ಮಹಾರಾಜರು ರಾಜಸೂಯ ಯಾಗ ಮಾಡಿದಾಗ ವಿಶ್ವಾಮಿತ್ರರು ಸರ್ವಸ್ವ ದಕ್ಷಿಣೆಯನ್ನು ಕೇಳಿದ್ದು, ಅದಕ್ಕಾಗಿ ವಸಿಷ್ಠ ವಿಶ್ವಾಮಿತ್ರರಲ್ಲಿ ಪ್ರಬಲವಾದ ಒಂದು ವಿವಾದ ವಿರೋಧಗಳು ವ್ಯಕ್ತವಾದದ್ದು, ಈ ಕಥೆಗಳನ್ನೆಲ್ಲ ನಾವು ಪ್ರಸಿದ್ಧವಾಗಿ ಕೇಳಿದ್ದೇವೆ. ಆದರೆ ಈ ಕಥೆಯನ್ನು ಸಂಕ್ಷೇಪವಾಗಿ ನಿರೂಪಿಸುವ ಭಾಗವತ ಹರಿಶ್ಚಂದ್ರನ ಮಗನ ಉತ್ಪತ್ತಿಯ ಹಿನ್ನೆಲೆಯನ್ನು ಒಳಗೊಂಡಿರತಕ್ಕಂಥ ಒಂದು ರೋಚಕವಾದ ಕಥೆಯನ್ನು ನಿರೂಪಣೆ ಮಾಡ್ತಾರೆ. ಅದು ನಮಗೆಲ್ಲರಿಗೂ ಕೂಡ ಬಹಳ ಮಾರ್ಗದರ್ಶಕವಾದ ಕಥೆ ಅದು. ಹಾಗಾಗಿ ಆ ಕಥೆಯನ್ನು ಮೊದಲು ತಿಳಿದುಕೊಳ್ಳೋಣ. ಮಾಂಧಾತೃ ಹಾಗೂ ಸೌಭರಿ ಋಷಿಗಳ ಚರಿತ್ರೆಯನ್ನು ಕೇಳಿದ್ದೇವೆ. ಅನಂತರ ಹರಿಶ್ಚಂದ್ರ ಮಹಾರಾಜರ ಒಂದು ಚರಿತ್ರೆಯನ್ನು ನಾವು ಶ್ರವಣ ಮಾಡೋಣ. ಹರಿಶ್ಚಂದ್ರ ಮಹಾರಾಜ ಸಂತಾನವಿಲ್ಲದೆ ಬಹಳ ದುಃಖಪಟ್ಟಿದ್ದ. ನಾರದರು ಅವನಿಗೆ ಉಪದೇಶ ಮಾಡಿದರು, ವರುಣನನ್ನು ಕೇಳಿಕೋ ಹಾಗೆ ಅಂತ. ವರುಣನಲ್ಲಿ ಶರಣಾಗಿ ಅವನು ಪ್ರಾರ್ಥನೆ ಮಾಡಿಕೊಂಡ, ಹರಕೆ ಹೊತ್ಕೊಂಡ ವರುಣನಲ್ಲಿ. ನನಗೆ ಒಂದು ಗಂಡು ಮಗು ಆಗಬೇಕು, ಹಾಗೆ ಅನುಗ್ರಹ ಮಾಡು. ನನಗೆ ಗಂಡು ಮಗು ಆದರೆ ಅದನ್ನೇ ಬಲಿ ಕೊಟ್ಟು ಯಜ್ಞ ಮಾಡಿ ನಿನ್ನನ್ನು ಸಂತೋಷಪಡಿಸ್ತೇನೆ ಹಾಗೆ ಅಂತ ವರುಣನಲ್ಲಿ ಒಂದು ಹರಕೆ ಹೊತ್ಕೊಂಡ. ಗಂಡು ಮಗು ಬೇಕು ಅಂತ ಕೇಳಿಕೊಂಡವನು ಹುಟ್ಟಿದ ಗಂಡು ಮಗುವನ್ನೇ ಬಲಿ ಕೊಟ್ಟು ನಿನ್ನನ್ನು ಸಂತೋಷಪಡಿಸ್ತೇನೆ ಯಜ್ಞ ಮಾಡಿ ಅಂತ ಹೀಗೆ ವಿಚಿತ್ರವಾದ ಹರಕೆಯನ್ನು ಹೊತ್ಕೊಂಡ. ಅದೇ ಪ್ರಕಾರ ಹರಿಶ್ಚಂದ್ರನಿಗೆ ಒಂದು ಗಂಡು ಮಗು ಆಯಿತು. ಆ ಮಗು ಹೆಸರು ರೋಹಿತ ಅಂತ. ಆ ಮಗು ಹುಟ್ಟಿದ ಕೂಡಲೇ ವರುಣ ಬಂದು ಕೇಳ್ದ, ಗಂಡು ಮಗು ಹುಟ್ಟಿದರೆ ಅದನ್ನು ಬಲಿ ಕೊಟ್ಟು ನೀನು ಪೂಜೆ ಮಾಡ್ತೇನೆ ಅಂತ ಹೇಳಿದೆ ಅಲ್ಲ, ಮಗು ಹುಟ್ಟಿದೆ ಬಲಿ ಕೊಡು ಅಂತ ವರುಣ ಬಂದು ಕೇಳಿದರು. ಅದಕ್ಕೆ ಮಗು ಹುಟ್ಟಿದ ಮೇಲೆ ಮಗುವಿನ ಮೇಲೆ ಮೋಹ ಮಮತೆ ಹುಟ್ಟಿತು ಹರಿಶ್ಚಂದ್ರನಿಗೆ. ಈಗ ತಾನೇ ಮಗು ಹುಟ್ಟಿದ ಕೊಟ್ಬಿಡೋದು ಹೇಗೆ ಅಂತ ಅನ್ನಿಸ್ತು. ನೋಡಪ್ಪ, ಈ 10 ದಿವಸ ಮೈಲಿಗೆ ಎಲ್ಲ ಕಳೀಲಿ, ಆಮೇಲೆ ಕೊಡ್ತೇನೆ ಅಂತ ಹೇಳಿ ಕಳಿಸ್ದ. ವರುಣದೇವರು ವಾಪಸ್ ಹೋದರು. 10 ದಿವಸ ಕಳೀತು, ಮೈಲಿಗೆ ಕಳೆದ ಮೇಲೆ ಮತ್ತೆ ಬಂದರು ವರುಣ. 10 ದಿವಸ ಎಲ್ಲ ಕಳೀತಲ್ಲ, ಈಗ ಮಗುವನ್ನು ಬಲಿ ಕೊಡು ಹಾಗೆ ಅಂತ ಕೇಳಿದರು. ಆಗ ಹರಿಶ್ಚಂದ್ರ ಹೇಳ್ದ, ಇನ್ನೂ ಹಲ್ಲೇ ಇಲ್ಲದ ಮಗು ಇದು, ಹಲ್ಲು ಹುಟ್ಟಿದ ಮೇಲೆ ಈ ದೇಹ ಪವಿತ್ರ ಆಗತ್ತೆ, ಆದ್ದರಿಂದ ಹಲ್ಲು ಹುಟ್ಟಿದ ಮೇಲೆ ಮಗುವನ್ನು ನಾನು ಬಲಿ ಕೊಡ್ತೇನೆ. ಈಗ ಹಲ್ಲು ಹುಟ್ಟದೇ ಇರೋ ಮಗು ಅಷ್ಟು ಶುದ್ಧಿ ಇಲ್ಲ, ಆದ್ದರಿಂದ ಮಗುವಿಗೆ ಹಲ್ಲು ಹುಟ್ಟಲಿ, ಹಲ್ಲು ಹುಟ್ಟಿದ ಮೇಲೆ ಬಲಿ ಕೊಡ್ತೇನೆ ಹಾಗೆ ಅಂತ ಹೇಳ್ದ. ಸ್ವಲ್ಪ ಕಾಲ ಕಳೆಯಿತು, ಮಗುವಿಗೆ ಹಲ್ಲು ಬಂತು. ಸುಮಾರು 7-8 ವರ್ಷ ಪ್ರಾಯದ ಸುಂದರವಾದ ಮಗು. ಆ ಮಗುವಿನ ಮೇಲೆ ಮಮತೆ ಇನ್ನಷ್ಟು ಹೆಚ್ಚಾಯಿತು.
ವರುಣ ಬಂದರು, ಹಲ್ಲು ಹಲ್ಲೆಲ್ಲ ಹುಟ್ಟಿದೆಯಲ್ಲ ನನಗೆ ಬಲಿ ಕೊಡು ಅಂತ ವರುಣ ಬಂದು ಕೇಳ್ದ. ಇದು ಬಿದ್ದು ಹೋಗೋ ಹಲ್ಲುಗಳು, ಇದು ದೃಢವಾದ ಹಲ್ಲಲ್ಲ, ಈ ಹಲ್ಲೆಲ್ಲ ಉದುರಿ ಹೋಗುತ್ತೆ ಸ್ವಲ್ಪ ಒಂದು ವಯಸ್ಸಿಗೆ ಬಂದಮೇಲೆ ಈ ಹಲ್ಲು ಉದುರಿ ಮತ್ತೆ ಬೇರೆ ಹಲ್ಲು ಬರುತ್ತೆ, ಆವಾಗ ಅದು ಗಟ್ಟಿ ಹಲ್ಲು ಅದು, ಆದ್ದರಿಂದ ಆವಾಗ ಇನ್ನಷ್ಟು ಶುದ್ಧಿಯಾಗತ್ತೆ, ಆಗ ಮಗುವನ್ನು ಬಲಿ ಕೊಡ್ತೇನೆ ಅಂತ ಹೇಳಿ ಕಳುಹಿಸಿದ. ಆ ಹಲ್ಲು ಉದುರಿತು, ಮತ್ತು ಬೇರೆ ಹಲ್ಲು ಹುಟ್ಟಿತು. ಆಗ ವರುಣ ಮತ್ತೆ ಬರ್ತಾನೇನೋ ಆತಂಕದಲ್ಲೇ ಇದ್ದಾನೆ. ರೋಹಿತ ಸ್ವಲ್ಪ ದೊಡ್ಡವನಾಗಿ ಬುದ್ಧಿ ಬಂತವನಿಗೆ, ಅವನಿಗೆ ಅವರಿವರ ಮೂಲಕ ವಿಷಯ ತಿಳಿದು ಬಂತು. ನಿಮ್ಮಪ್ಪ ನೀನು ಹುಟ್ಟಿದ ಕೂಡಲೇ ವರುಣನಿಗೆ ಬಲಿ ಕೊಡುತ್ತೆ ಅಂತ ಹರಕೆ ಹೊತ್ಕೊಂಡಿದ್ದಾರೆ ಹಾಗೆ ಅಂತ. ಹೀಗೆಲ್ಲ ಅವರು ವರುಣ ಬಂದಾಗಲೆಲ್ಲ ಮುಂದಕ್ಕೆ ಮುಂದಕ್ಕೆ ಹಾಕಿದ್ದಾರಪ್ಪ ಹರಕೆನ ಹಾಗೆ ಅಂದ ವಿಷಯ ಗೊತ್ತಾಯಿತು. ಅವನಿಗನ್ನಿಸ್ತು, ನಾನಿನ್ನು ನಮ್ಮಪ್ಪನ ಮನೆಯಲ್ಲಿದ್ದರೆ ನನಗೆ ಇವತ್ತಲ್ಲ ನಾಳೆ ನಮ್ಮಪ್ಪ ಕೊಂದು ಹರಕೆ ತೀರಿಸ್ತಾರೆ, ನನಗೆ ಉಳಿಗಾಲ ಇಲ್ಲ ಅಂತ ಗಾಬರಿಯಾಯಿತು ಮಗನಿಗೆ. ಆ ಮಗ ಧನುಷ್ಪಾಣಿಯಾಗಿ ಅರಣ್ಯಕ್ಕೆ ಹೋದ, ನಾನು ಮನೆಯಲ್ಲಿದ್ದರೆ ಬಹಳ ಅಪಾಯ, ಬಲಿ ಕೊಟ್ಬಿಡ್ತಾರೆ ಹಾಗೆ ಅಂತ. ಅರಣ್ಯಕ್ಕೆ ಹೋದ, ತೀರ್ಥಕ್ಷೇತ್ರ ಯಾತ್ರೆ ಮಾಡಿಕೊಂಡ. ಒಂದು ಸರಿ ಅಪ್ಪನ ನೋಡಬೇಕು ಅಂತ ಅನ್ನಿಸ್ತು, ಅಪ್ಪನನ್ನು ನೋಡಲಿಕ್ಕೆ ಅಂತ ಹೊರಟ. ಇಂದ್ರದೇವರು ವೃದ್ಧ ವೇಷದಿಂದ ಬಂದು, ಈಗ ನಿಮ್ಮ ಅಪ್ಪ ನೋಡ್ಲಿಕ್ಕೆ ಹೋಗಬೇಡ, ತೀರ್ಥಕ್ಷೇತ್ರ ಯಾತ್ರೆ ಮಾಡು, ತೀರ್ಥಕ್ಷೇತ್ರ ಯಾತ್ರೆ ಮಾಡಿಕೊಂಡ ಮೇಲೆ ನಿಮ್ಮ ಅಪ್ಪನ ನೋಡು ಹಾಗೆ ಅಂತ ಆ ಮುದುಕನ ವೇಷದಲ್ಲಿ ಬಂದ ಇಂದ್ರ ಉಪದೇಶ ಮಾಡಿದ. ಯಾವಾಗ ರೋಹಿತ ಮನೆ ಬಿಟ್ಟು ಹೊರಟೋದ, ಆಗ ಅಪ್ಪನಿಗೆ ಹರಕೆ ತೀರಿಸೋಕ್ಕೆ ಅವಕಾಶವೇ ಇಲ್ಲ ಅಂತಾಗೋಯ್ತು, ಮಗನೇ ಇಲ್ವಲ್ಲ ಮನೆಯಲ್ಲಿ. ಆಗ ವರುಣನಿಗೆ ಸಿಟ್ಟು ಬಂತು, ಸಿಟ್ಟು ಬಂದು ಶಾಪ ಕೊಟ್ಟ. ಅದರಿಂದ ಹರಿಶ್ಚಂದ್ರ ಜಲೋದರ ರೋಗಕ್ಕೆ ತುತ್ತಾದ. ಅಪ್ಪನಿಗೆ ಹರಕೆ ತೀರಿಸದೇ ಜಲೋದರ ರೋಗ ಬಂದಿದೆ ಎಂದು ಸುದ್ದಿ ಗೊತ್ತಾಯಿತು. ಮಗ ಅಪ್ಪನನ್ನು ನೋಡಿ ಸಮಾಧಾನ ಪಡಿಸೋಣ ಅಂತ ಹೋದರೆ ಈ ಮುದುಕರು ಬಂದು, ಈಗ ಹೋಗಬೇಡ, ನೀನೆಲ್ಲ ತೀರ್ಥಕ್ಷೇತ್ರ ಯಾತ್ರೆ ಮಾಡು, ಆಮೇಲೆ ನೋಡಿದ್ರೆ ಅದರ ಪುಣ್ಯದಿಂದ ನಿಮ್ಮಪ್ಪ ಬದುಕ್ತಾರೆ, ಇವಾಗ ಹೋಗಬೇಡ ಅಂತ ತಡೀತಾ ಇದ್ದಾರೆ. ಒಂದು ಸರಿ ಹೊರಟ, ಆ ಇಂದ್ರ ಬಂದು ಮುದುಕನೇ ವೇಷಲ್ಲಿ ತಡೆದ. ಇನ್ನೊಂದು ಸರಿ ಹೊರಟ, ಆಗಲೂ ತಡೆದ. ಈಗ 5 ಬಾರಿ ರೋಹಿತ ಅಪ್ಪನನ್ನು ನೋಡಲಿಕ್ಕೆ ಅಂತ ಹೊರಡೋದು, ಮುದುಕನೇ ವೇಷದಲ್ಲಿ ಇಂದ್ರ ಬಂದು ಈಗ ಹೋಗಬೇಡ, ತೀರ್ಥಕ್ಷೇತ್ರ ಯಾತ್ರೆ ಮಾಡು, ಆಮೇಲೆ ಹೋಗು ಅಂತ ಹೇಳೋದು. ಹೀಗೆ ಆಯಿತು. 6ನೇ ಬಾರಿ ಅಪ್ಪನನ್ನು ನೋಡಬೇಕು, ಪಾಪ ರೋಗಗ್ರಸ್ತರಾಗಿದ್ದಾರೆ, ಅವರ ಯೋಗಕ್ಷೇಮ ವಿಚಾರಿಸಬೇಕು ಅಂತ ಮನಸ್ಸಿಗೆ ಬಹಳ ತಳಮಳ ಆಯಿತು. ಆದರೆ ಹೋದರೆ ಬಲಿ ಕೊಟ್ಬಿಡ್ತಾರೆ, ಇದೊಂದು ಆತಂಕ. ಆಗ ಅಜೀಗರ್ತರ ಮಗ ಶುನಶ್ರೇಪ ಅಂತ, ಅಜೀಗರ್ತರಿಗೆ 100 ಗೋವುಗಳನ್ನು ಕೊಡ್ತೇನೆ ಅಂತ ಹೇಳಿ ಆ ಶುನಶೇಪನನ್ನು ಬಲಿಗೆ ಅಂತ ಕೊಂಡುಕೊಳ್ತಾರೆ. ಅಪ್ಪನಿಗೆ ಶುನಶೇಪನನ್ನು ಕೊಡೋಣ, ಶುನಶೇಪನನ್ನು ಬಲಿ ಕೊಟ್ಟು ವರುಣನನ್ನು ಆರಾಧನೆ ಮಾಡಲಿ, ನಾನು ಬದುಕ್ತೇನೆ, ಅಪ್ಪನು ಆರೋಗ್ಯವಾಗ್ತಾರೆ ಅಂಥೇಳಿ ಅಜೀಗರ್ತರಿಗೆ 100 ಹಸುಗಳನ್ನು ಕೊಟ್ಟು ಶುನಶೇಪನನ್ನು ಕೊಂಡುಕೊಂಡು ಅಪ್ಪನ ಬಳಿಗೆ ಬಂದಿದ್ದಾನೆ. ಅಪ್ಪನಿಗೆ ಅಂತೂ ಬಲಿಗೆ ಒಂದು ವ್ಯವಸ್ಥೆ ಮಾಡಿಕೊಂಡು ಬಂದಿದ್ದಾನೆ ಅಂತ ಗೊತ್ತಾಗಿ ಸಂತೋಷ ಆಯಿತು. ಆ ಶುನಶೇಪನನ್ನು ಬಲಿ ಕೊಡೋಕ್ಕೆ ಅಂತ ಏರ್ಪಾಡು ಮಾಡಿಕೊಂಡು ವರುಣನನ್ನು ಸಂತೋಷಪಡಿಸಿದ. ವರುಣ ಆ ರೋಗ ಪರಿಹಾರ ಆಗಲಿ ಅಂತ ಹರಿಸಿದ. ಆ ಯಜ್ಞದಲ್ಲಿ ಬಹಳ ವಿಶೇಷವಾದ ಯಜ್ಞ ಅದು. ವಿಶ್ವಾಮಿತ್ರೋ ಅಭವತ್ತಸ್ಮಿನ್ ಹೋತ ಅಧ್ವರಿಹುರಥ ಆತ್ಮವಾನ್ ಜಮದಗ್ನಿರಭೂತ್ ಬ್ರಹ್ಮ ವಸಿಷ್ಠೋ ಆಯಾಸ ಸಾಮಗಃ ಅಂತಾರೆ. ವಿಶ್ವಾಮಿತ್ರರು ಹೋತ್ರಗಳಾಗಿದ್ದರು, ಮತ್ತು ಜಮದಗ್ನಿಗಳು ಅಧ್ವರಿಗಳಾಗಿದ್ದರು, ವಸಿಷ್ಠರು ಬ್ರಹ್ಮಸ್ಥಾನದಲ್ಲಿ ಕೂತಿದ್ದರು. ಇಂಥ ಒಂದು ಮಹಾನುಭಾವರೆಲ್ಲ ಸೇರಿದ ಪುರುಷ ಮೇಧ ಯಜ್ಞ ಅದು. ಅಂದರೆ ಮಗನ ಬದಲಿಗೆ ಇನ್ನೊಬ್ಬ ಪುರುಷನನ್ನು ಬಲಿ ಕೊಟ್ಟು ಆ ವರುಣನನ್ನು ಸಂತೋಷಪಡಿಸೋ ಕಾರ್ಯಕ್ರಮ. ಅಲ್ಲಿ ಬಲಿಕಂಬಕ್ಕೆ ಶುನಶೇಪನನ್ನು ಕಟ್ಟಿ ಹಾಕಿದ್ದಾರೆ. ಆಗ ಇಂದ್ರ ವಿಷ್ಣು ದೇವತಾಕವಾದ ಒಂದು ಮಂತ್ರವನ್ನು ವಿಶ್ವಾಮಿತ್ರರಲ್ಲಿ ಉಪದೇಶ ಪಡೆದ. ವಿಶ್ವಾಮಿತ್ರರು ಕೇಳಿಕೊಂಡ, ಏನಾದರೂ ನನ್ನ ಪ್ರಾಣ ಉಳಿಸಿ ಎಂದು ಶುನಶೇಪ ಕೇಳಿಕೊಂಡ. ಆಗ ಇಂದ್ರ ವಿಷ್ಣು ದೇವತಾಕವಾದ 2 ಋಕ್ಕುಗಳನ್ನು ವೇದ ಮಂತ್ರಗಳನ್ನು ವಿಶ್ವಾಮಿತ್ರ ಅವನಿಗೆ ಉಪದೇಶ ಮಾಡಿದ್ರು. ಆ ಬಲಿಕಂಬಕ್ಕೆ ಕಟ್ಟಿ ಹಾಕಿದ ಶುನಶೇಪ ಆ 2 ಮಂತ್ರಗಳನ್ನು ಸ್ತೋತ್ರ ಮಾಡಿದ ಮಂತ್ರಗಳಿಂದ. ಅದರಿಂದ ಇಂದ್ರ ಪ್ರಸನ್ನನಾದ, ಅವನಿಗೊಂದು ಬಂಗಾರದ ರಥವನ್ನು ಉಡುಗೊರೆಯಾಗಿ ಕೊಟ್ಟ, ಶುನಶೇಪನು ಬಿಡುಗಡೆಯಾದ. ಹೀಗೆ ಈ ಒಂದು ವಿಚಿತ್ರವಾದ ಹರಕೆ, ಆ ಹರಕೆಯನ್ನು ತೀರಿಸಲಾಗದೆ ಅದನ್ನು ಮಗನ ಮೇಲಿನ ಮಮತೆಯಿಂದ ಹರಕೆಯನ್ನು ಮುಂದಕ್ಕೆ ದೂಡಿ ಹರಕೆ ತೀರಿಸಲಿಕ್ಕಾಗದೆ ತಾನು ವರುಣನ ಶಾಪದಿಂದ ರೋಗಗ್ರಸ್ತನಾಗಿ ಮತ್ತೇನೋ ಶುನಶೇಪನನ್ನು ತಂದು ವರುಣನಿಗೆ ಅರ್ಪಣೆ ಮಾಡಿ ವರುಣನಿಂದ ಬಿಡುಗಡೆ ಪಡೆದು ಆ ರೋಗ ಮುಕ್ತನಾದಂತಹ ಒಂದು ವಿಚಿತ್ರವಾದ ಹರಿಶ್ಚಂದ್ರನ ಕಥೆ. ವಿಶ್ವಾಮಿತ್ರರ ವಸಿಷ್ಠರ ಒಂದು ಸ್ಪರ್ಧೆ ಒಳಗೆ
ಹರಿಶ್ಚಂದ್ರ ಮಹಾರಾಜನ ಕಥೆ ನಾವು ಕೇಳಿದ್ದೇವೆ. ಆದರೆ ಇದೊಂದು ರೋಚಕವಾದಂಥ ಕಥೆ ಇದು. ಈ ಕಥೆ ನಮಗೆಲ್ಲರಿಗೂ ಬಹಳ ಕಣ್ಣು ತೆರೆಸುತ್ತೆ. ಯಾಕೆ ಅಂತಂದರೆ ನಮ್ಮಲ್ಲಿ ಇತ್ತೀಚೆಗಂತೂ ಬಹಳ ಜಾಸ್ತಿ, ಯಾಕೆಂದರೆ ಬೇರೆ ಬೇರೆ ಮಾಧ್ಯಮಗಳ ಮೂಲಕ ಏನೇನೋ ಪುಣ್ಯಕ್ಷೇತ್ರಗಳ ಪರಿಚಯಗಳೆಲ್ಲ ನಮಗಾಗಿಬಿಡುತ್ತೆ, ಏನೇನೋ ಕ್ಷೇತ್ರ ಮಹಾತ್ಮ್ಯಗಳನ್ನೆಲ್ಲ ನಾವು ಕೇಳಿಬಿಡ್ತೇವೆ. ಅದರಿಂದ ನಮ್ಮಲ್ಲಿ ಒಂದು ವಿಚಿತ್ರವಾದಂತಹ ಹರಕೆ ಹೊತ್ತುಕೊಳ್ಳುವಂತಹ ಚಟ ನಮ್ಮಲ್ಲಿ ಶುರುವಾಗುತ್ತೆ. ಆದರೆ ಏನೇನೋ ಹರಕೆಗಳು ಹೊತ್ತುಕೊಂಡು ತೀರಿಸಲಿಕ್ಕಾಗದೆ ಒದ್ದಾಟ ಪರಿಸ್ಥಿತಿಗೆ ಹೋಗಬಾರದು ಅನ್ನೋ ಎಚ್ಚರಿಕೆ ಈ ಕಥೆ ನಮಗೆ ತಿಳಿಸಿಕೊಡುತ್ತೆ. ಸುಮ್ಮನೆ ಸುಮ್ಮನೆ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನಾವು ನೂರಾರು ಹರಕೆಗಳನ್ನು ಹೊತ್ಕೊಂಡ್ಬಿಡ್ತೇವೆ. ಕೊನೆಗೆ ಎಷ್ಟಾಗುತ್ತೆ ಅಂದರೆ ಏನೇನು ಹರಕೆ ಹೊತ್ಕೊಂಡಿದ್ದೇವೆ ಅನ್ನೋದೇ ನಮಗೆ ಮರೆತು ಹೋಗುತ್ತೆ. ಅಷ್ಟು ನಮಗೆ ಮರೆಯೋ ಅಷ್ಟು ಹರಕೆಗಳನ್ನು ಹೊತ್ಕೊಂಡು ಆ ಹರಕೆ ಹೊರುವಾಗ ಅದು ನಮ್ಮ ಕೈಯಲ್ಲಿ ತೀರಿಸಲಿಕ್ಕೆ ಆಗತ್ತೋ ಇಲ್ಲವೋ ಅನ್ನೋ ಯೋಚನೆಯೂ ಮಾಡದೆ ಅಪಾಯದ ಹರಕೆಗಳನ್ನೆಲ್ಲ ಹೊತ್ಕೊಂಡು ಹರಕೆ ತೀರಿಸುವ ಸಮಯ ಬಂದಾಗ ತೀರಿಸಲಿಕ್ಕಾಗದೆ ಆ ದೇವತಾ ಶಾಪಕ್ಕೆ ಗುರಿಯಾಗಿ ಒದ್ದಾಡೋದು, ಇಂತಹ ನಮ್ಮ ಚಂಚಲ ಬುದ್ಧಿಯ ತೊಳಲಾಟವನ್ನು ಈ ಕಥೆ ಹೇಳುತ್ತೆ. ಸಂತಾನ ಇಲ್ಲದ ಸಂಕಟದಿಂದ ಹರಿಶ್ಚಂದ್ರನಿಗೆ ವಿಚಿತ್ರವಾದ ಹರಕೆ ಹೊತ್ಕೊಂಡ್ಬಿಟ್ಟು ಹರಕೆ ತೀರಿಸಲಿಕ್ಕಾಗದೆ ಮಗುವಿನ ಮೇಲಿನ ಮಮತೆಯ ಪಾಶಕ್ಕೆ ಸಿಲುಕಿ ಎಷ್ಟು ತೊಂದರೆಗಳಾಯಿತು ಅನ್ನುವುದನ್ನು ಈ ಚಕ್ರವರ್ತಿಯ ಹರಿಶ್ಚಂದ್ರ ಮಹಾರಾಜನ ಚರಿತ್ರೆಯೊಳಗೆ ನಾವು ಕಾಣ್ತೇವೆ. ಆದ್ದರಿಂದ ಯಾವತ್ತೂ ಕೂಡ ಮನುಷ್ಯ ತನ್ನಷ್ಟಕ್ಕೆ ನಡ್ಕೊಂಡು ಹೋಗುತ್ತೆ, ಏನೋ ಭಗವತ್ ಸಂಕಲ್ಪ ಇರುತ್ತೆ. ಹಾಗಾಗಿ ಹರಕೆ ಹೊರತಾರೆ, ಹೊರಬಾರದು ಅಂತ ಏನಲ್ಲ. ಆದರೆ ಹೊರಬೇಕಾದರೆ ಬಹಳ ಎಚ್ಚರಿಕೆ ಇರಬೇಕು, ತಮ್ಮ ಕೈಯಲ್ಲಿ ಅದನ್ನು ತೀರಿಸಲಿಕ್ಕೆ ಆಗತ್ತೋ ಇಲ್ಲೋ ಅನ್ನೋ ಎಚ್ಚರಿಕೆ ಇರಬೇಕು. ಜೊತೆಯಲ್ಲಿ ಎಷ್ಟು ಹರಕೆ ಹೊತ್ತಿದ್ದೇವೆ ಅನ್ನೋದೇ ಮರೆತು ಹೋಗುವಷ್ಟು 28 ಕಡೆ ಹರಕೆಗಳು ಹೊತ್ಕೊಂಡು ಹರಕೆಯೇ ಹೊರೆಯಾಗುವಂತೆ ಮಾಡಿಕೊಂಡು ತಳಮಳ ಅನುಭವಿಸಬಾರದು. ಆಸ್ತಿಕರಾಗಿರಬೇಕು, ಆಸ್ತಿಕ್ಯದಲ್ಲಿ ಒಂದು ವ್ಯವಸ್ಥೆ ಇರಬೇಕು. ವಿಪರೀತ ಆಸ್ತಿಕ್ಯದ ಒಂದು ಆಕ್ರೋಶಕ್ಕೆ ಒಳಗಾಗಿ ನಾವು ಇಂಥ ತಳಮಳಗಳನ್ನು ತಂದುಕೊಳ್ಳಬಾರದು ಜೀವನದಲ್ಲಿ ಅನ್ನೋ ಎಚ್ಚರಿಕೆಯ ಕಥೆಯನ್ನು ಈ ಹರಿಶ್ಚಂದ್ರ ಮಹಾರಾಜರು, ಅವನ ಮಗ ಲೋಹಿತ ಮತ್ತು ಶುನಶೇಪ ಇವರ ಚರಿತ್ರೆಗಳಿಂದ ನಾವು ತಿಳ್ಕೊಳ್ಬೇಕು. ಅಲ್ಲೇನೋ ರೋಹಿತ ಶುನಶೇಪನನ್ನು ಕೊಂಡುಕೊಂಡು ಬಂದು ಅಪ್ಪನಿಗೆ ಕೊಟ್ಟ ತನ್ನ ಬದಲಿಗೆ ಅಂತ. ನಮಗೆ ಯಾರು ಬದಲಿ ಹರಕೆ ತೀರಿಸಲಿಕ್ಕೆ ಅಂಥ ಸಮರ್ಥರಾದ ಮಕ್ಕಳು ಇಲ್ಲ, ಅಂಥ ಶೂನಶೇಪನೂ ನಮಗೆ ಸಿಗೋದಿಲ್ಲ ಅನ್ನೋ ಎಚ್ಚರಿಕೆ ನಮಗಿರಬೇಕು. ಹರಿಶ್ಚಂದ್ರ ದೊಡ್ಡ ದೊಡ್ಡ ಮಹಾನುಭಾವರು, ಅವರು ಹಾಗಾಗಿ ಅವರೇನೋ ವ್ಯವಸ್ಥೆ ಆಯಿತು ಅವರಿಗೆ ಅಂತ ಹೇಳಿ ನರಮೇಧವನ್ನು ಹರಕೆ ಹೊರಬಾರದು ಮುಖ್ಯವಾಗಿ. ಅಂತಹ ಅನೇಕ ಹರಕೆಯ ತೊಂದರೆಗಳನ್ನು ಅನುಭವಿಸ್ತಕ್ಕಂಥವರಿಗೆ ಈ ಕಥೆ ಕಣ್ ತೆರೆಸುವಂತಹ ರೋಚಕವಾದ ಕಥೆ ಅನ್ನುವುದನ್ನು ಭಾಗವತ ನಮಗೆ ತಿಳಿಸಿಕೊಡ್ತಾ ಇದೆ. ಹರಿಶ್ಚಂದ್ರನ ಮಗನಾದ ರೋಹಿತನ ವಂಶ ಮುಂದುವರಿಯುತ್ತೆ. ಆ ವಂಶದಲ್ಲಿ ಬಾಹುಕ ಎಂಬುದಾಗಿ ಒಬ್ಬ ರಾಜ ಬರ್ತಾರೆ. ಬಾಹುಕ ರಾಜ್ಯಭಾರ ಮಾಡುವಾಗ ಹಲವು ದುಷ್ಟ ರಾಜರು ಅವನ ರಾಜ್ಯವನ್ನು ಆಕ್ರಮಣ ಮಾಡಿ ಕಸಿದುಕೊಳ್ತಾರೆ. ಇದರಿಂದ ನೊಂದ ಬಾಹುಕ ತನ್ನ ಇಬ್ಬರು ಪತ್ನಿಯರ ಜೊತೆಯಲ್ಲಿ ಕಾಡಿಗೆ ಹೋದ, ಅಲ್ಲೇ ವೃದ್ಧಾಪ್ಯವನ್ನು ಹೊಂದಿ ಮರಣವನ್ನು ಹೊಂದಿಬಿಟ್ಟ. ಆಗ ಆ ಬಾಹುಕ ರಾಜನ ಹೆಂಡತಿ ತಾನು ಪತಿಯೊಡನೆ ಸಹಗಮನ ಮಾಡ್ತೇನೆ ಅಂತ ಹೊರಟ್ಲು. ಆಗ ಔರ್ವ ಮುನಿಗಳು ಆ ಹೆಂಡತಿಯನ್ನು ತಡೆದರು. ಅವಳಲ್ಲಿ ಗರ್ಭದಲ್ಲಿ ಮಗು ಇತ್ತು, ಮುಂದಿನ ವಂಶ ಮುಂದುವರಿಯಲಿಕ್ಕೆ ನಿನ್ನ ಗರ್ಭದಲ್ಲಿ ಬಾಹುಕನ ಸಂತಾನ ಇದೆ, ಆದರೆ ನೀನು ದೇಹತ್ಯಾಗ ಮಾಡಬೇಡ ಅಂಥೇಳಿ ಆ ಮಗು ಅವರನ್ನು ಕಾಪಾಡಿದ್ರು. ಆದರೆ ನಮ್ಮ ಶತ್ರು ಶೇಷ ಬಾಹುಕನ ಹೆಂಡತಿಯ ಗರ್ಭದಲ್ಲಿದೆ ಅಂತ ವಿಷಯ ತಿಳಿದು ವಿಷ ಹಾಕಿ ಅವಳನ್ನು ಸಾಯಿಸಬೇಕು ಅಂತ ಪ್ರಯತ್ನಪಟ್ಟರು. ಔರೋ ಮುನಿಗಳ ತಪಃಪ್ರಭಾವದಿಂದ ವಿಷ ಹಾಕಿದರೂ ಕೂಡ ಆ ಮಗು ಸಾಯಲಿಲ್ಲ, ವಿಷದ ಜೊತೆಯಲ್ಲೇ ಬದುಕಿ ಉಳಿದು ಹುಟ್ಟಿ ಬಂತು. ಆ ಮಗುವೇ ಸಗರ ಮಹಾರಾಜರು ಅಂತ ಮುಂದೆ ಪ್ರಸಿದ್ಧರಾದವರು. ಸಗರ ಅಂತಂದರೆ ಗರ ಅಂದರೆ ವಿಷ, ಸಗರ ಅಂದರೆ ವಿಷದ ಸಹಿತವಾಗೇ ಹುಟ್ಟಿದವರು. ಹೀಗೆ ಔರೋ ಮುನಿಗಳ ತಪಃಪ್ರಭಾವದಿಂದ ಬಾಹುಕನ ವಂಶ ನಿಲ್ಲುವ ಸ್ಥಿತಿ ಬಂದಾಗ ಬಾಹುಕನ ಹೆಂಡತಿಯ ಗರ್ಭದಲ್ಲಿದ್ದ ಮಗುವಿಗೆ ಶತ್ರುಗಳು ವಿಷ ಪ್ರಯೋಗ ಮಾಡಿ ಅದನ್ನು ಸಾಯಿಸುವ ಯೋಚನೆ ಮಾಡಿದಾಗಲೂ ತಮ್ಮ ತಪಸ್ಸಿನ ಪ್ರಭಾವದಿಂದ ಆ ಮಗುವನ್ನು ಉಳಿಸಿ ಆ ವಂಶವನ್ನು ರಕ್ಷಣೆ ಮಾಡಿ ಆ ಮಗು ಮತ್ತು ಮಗು ತಾಯಿಯನ್ನು ಔರೋ ಮುನಿಗಳು ತಮ್ಮ ಆಶ್ರಮದಲ್ಲಿಟ್ಟು ಬೆಳೆಸಿದರು. ಆ ಸಗರ ಮಹಾಸಗರ ದೊಡ್ಡವರಾದ ಮೇಲೆ ನಿಮ್ಮ ತಂದೆ ರಾಜ್ಯಭಾರ ಮಾಡ್ತಾ ಇದ್ದಾಗ ಈ ಅನೇಕ ದುಷ್ಟರು ಯವನ ಶಕ ತಾಳಜಂಘ ಮೊದಲಾದಂತಹ ದುಷ್ಟ ರಾಜರು
ದುಷ್ಟಕ್ಷತ್ರಿಯರು ನಿನ್ನ ತಂದೆಯ ರಾಜ್ಯವನ್ನೆಲ್ಲ ಕಸಿದುಕೊಂಡು ಅವನನ್ನು ಕಾಡು ಪಾಲು ಮಾಡಿದರು. ನೀನು ಮತ್ತೆ ಹೋರಾಟ ಮಾಡಿ ನಿಮ್ಮ ತಂದೆಯ ಆಳ್ತಾ ಇದ್ದ ನಿನ್ನ ಹಕ್ಕಿನ ಸಾಮ್ರಾಜ್ಯವನ್ನು ಪಡೆಯಬೇಕು ಅಂತ ಅವರವರು ಅವನಿಗೆ ಒಂದು ದೀಕ್ಷೆ ತೊಡಿಸಿದರು, ಒಂದು ಹುರುಪು ತುಂಬಿದರು. ಆಗ ಸಗರ ಮಹಾರಾಜ ಅವರೆಲ್ಲರನ್ನು ನಿರ್ಣಾಮ ಮಾಡ್ತೇನೆ ಅಂತ ಹೇಳಿ ಅವರ ಜೊತೆಯಲ್ಲಿ ಘೋರವಾದ ಯುದ್ಧಕ್ಕೆ ತೊಡಗಿದರು. ಸಗರ ಮಹಾರಾಜನನ್ನು ಎದುರಿಸಲಿಕ್ಕಾಗದೇ ಇದ್ದ ಅವರು ವಸಿಷ್ಠರಲ್ಲಿ ಬಂದು ಶರಣಾದರು. ಶರಣಾಗತರನ್ನು ಕೊಲ್ಲಬಾರದು ಎಂಬ ಒಂದು ನೀತಿಯನ್ನು ಇಟ್ಟುಕೊಂಡದ್ದರಿಂದ ವಸಿಷ್ಠರ ಆದೇಶದಂತೆ ಸಗರ ಮಹಾರಾಜ ಅವರಿಗೆಲ್ಲ ಒಂದು ವಿಶಿಷ್ಟವಾದ ಶಿಕ್ಷೆ ಕೊಟ್ಟ. ಆ ವಿಶಿಷ್ಟವಾದ ಶಿಕ್ಷೆ ಏನು ಅಂತಂದರೆ, ತಾಲಜಂಘ, ಹೈಹಯ ಮತ್ತು ಯವನ, ಶಕ, ಹೀಗೆ ಕೆಲವು ಕ್ಷತ್ರಿಯರೆಲ್ಲ ಇದ್ದರು, ಅವರಿಗೆಲ್ಲ ವೈದಿಕ ಕರ್ಮದಲ್ಲಿ ಅನಧಿಕಾರದ ಶಾಪ ಕೊಟ್ಟರು. ಜೊತೆಯಲ್ಲಿ ಕೆಲವರು ಪೂರ್ತಿ ತಲೆ ಬೋಳಿಸಿಕೊಂಡಿರಬೇಕು, ಇದು ಕೆಲವರಿಗೆ ಶಿಕ್ಷೆ. ಮತ್ತು ಕೆಲವರಿಗೆ ಬರೇ ಮೀಸೆ ಬಿಟ್ಟಿರಬೇಕು, ಇನ್ನೇನು ಇಟ್ಟುಕೊಂಡಿರಬಾರ್ದು. ಇನ್ನು ಕೆಲವು ತಲೆ ಕೂದಲು ಕತ್ತರಿಸಲೇಬಾರ್ದು. ಹೀಗೆಲ್ಲ ವಿಚಿತ್ರವಾದಂತಹ ಇವತ್ತೇನು ಯಾವ ಕೇಶ ವಿನ್ಯಾಸಗಳನ್ನು ಬಹಳ ಮಾದರಿಯಾದ ಆಕರ್ಷಣೀಯ ಸ್ಟೈಲ್ ಅಂತ ಹೇಳಿ ನಾವೆಲ್ಲ ಅನುಸರಿಸ್ತೇವೆ, ಅದು ಆ ಕಾಲದಲ್ಲಿ ತಮ್ಮ ರಾಜ್ಯವನ್ನು ಆಕ್ರಮಣ ಮಾಡಿ ಕಸಿದುಕೊಂಡ ದುಷ್ಟರಿಗೆ ಕೊಟ್ಟಂತಹ ಒಂದು ಕೆಲವು ಶಿಕ್ಷೆಗಳು ಅನ್ನುವುದನ್ನು ಭಾಗವತ ಮತ್ತು ಹರಿವಂಶದಲ್ಲಿ ವಿಸ್ತಾರವಾಗಿ ತಿಳಿಸ್ತಾರೆ. ಹೀಗೆ ಸಗರ ಮಹಾರಾಜರಿಂದ ಅವರೆಲ್ಲರೂ ಕೂಡ ಶಾಪಗ್ರಸ್ತರಾಗ್ತಾರೆ. ಅವರು ಕ್ಷತ್ರಿಯರಾಗಿ ಹುಟ್ಟಿದರೂ ಕೂಡ ವೇದ ಮಾರ್ಗದಿಂದ ಬಹಿಷ್ಕೃತರಾಗ್ತಾರೆ. ಮುಂದೆ ಸಗರ ಮಹಾರಾಜರು ಅದ್ಭುತವಾದ ರೀತಿಯಲ್ಲಿ ತಮ್ಮ ತಂದೆಯ ಸಾಮ್ರಾಜ್ಯವನ್ನು ಪಡೆದು ಅದನ್ನು ಆಳ್ತಾರೆ. ಎಲ್ಲ ದೇವತೆಗಳಿಗೆ, ಸಜ್ಜನರಿಗೆ ಸಂತೋಷವಾಗುವ ಹಾಗೆ ಸಗರ ಮಹಾರಾಜರು ಆ ಒಂದು ಸಾಮ್ರಾಜ್ಯವನ್ನು ವಿಸ್ತರಿಸ್ತಾರೆ. ಅವರಿಗೆ ಸುಮತಿ, ಕೇಶಿನಿ ಅಂತ ಹೇಳಿ ಇಬ್ಬರು ಹೆಂಡತಿಯರು. ಒಬ್ಬರಲ್ಲಿ 60,000 ಗಂಡು ಮಕ್ಕಳಾದರು, ಇನ್ನೊಬ್ಬರಲ್ಲಿ ಕೇಶಿನಿಯಲ್ಲಿ ಒಬ್ಬನೇ ಗಂಡು ಮಗ, ಅವನು ಅಸಮಂಜಸ ಅಂತ ಅವನ ಹೆಸರು. ಹೆಸರಿಗೆ ತಕ್ಕ ಹಾಗೆ ಅವನ ಜೀವನದ ರೀತಿ ಸಮಂಜಸವಾಗಿರಲಿಲ್ಲ. ಅವನು ಆಟ ಆಡ್ತಾ ಇದ್ದ ಮಕ್ಕಳನ್ನೆಲ್ಲ ತೆಗೆದು ಸಮುದ್ರದಲ್ಲಿ ಬಿಸಾಡಿ ಅವನು ದೌರ್ಜನ್ಯ ಮಾಡ್ತಾ ಇದ್ದ. ಈ ದೌರ್ಜನ್ಯವನ್ನೆಲ್ಲ ಪ್ರಜೆಗಳು ದೂರು ಕೊಟ್ಟರು. ಅವನು ಅಸಮಂಜಸ, ಕೊನೆಯಲ್ಲಿ ತಾನು ಅರಮನೆ, ಅಧಿಕಾರ, ಸಾಮ್ರಾಜ್ಯ ಇದೆಲ್ಲದರ ಆಸೆಯನ್ನೆಲ್ಲ ವ್ಯಾಮೋಹವನ್ನೇ ಪರಿತ್ಯಾಗ ಮಾಡಿ ತಾನು ಸಿದ್ಧಿ ಮಾಡಿಕೊಳ್ತೇನೆ, ತಪಸ್ಸು ಮಾಡ್ತೇನೆ ಅಂತ ವಿರಕ್ತನಾಗಿ ಕಾಡಿಗೆ ಹೊರಟ. ಹೊರಡುವ ಮುಂಚೆ ಯಾವ ಯಾವ ಮಕ್ಕಳನ್ನು ತಾನು ನಾಶ ಮಾಡಿದ್ದ, ಆ ಎಲ್ಲ ಮಕ್ಕಳನ್ನು ತನ್ನ ಯುವಕ ಸಾಮರ್ಥ್ಯದಿಂದ ಮತ್ತೆ ಬದುಕಿಸಿ ಅವರವರ ಪಾಲಿಗೆ, ಅವರವರ ಮನೆಗಳಿಗೆ ಆ ಮಕ್ಕಳನ್ನು ತಲುಪಿಸಿ ತಾನು ಬಿಟ್ಟು ಹೊರಟ. ಅಸಮಂಜಸನ ಈ ಒಂದು ಆರಂಭದ ನಡೆ ನೋಡಿದಾಗ ಅವನು ಬಹಳ ಕೆಟ್ಟವನು ಅಂತ ನಮಗನ್ಸುತ್ತೆ. ಆದರೆ ದೊಡ್ಡ ಯೋಗಿ ಪುರುಷ ಅವರು. ಅವರಿಗೆ ಈ ಸಂಸಾರದ ಬಂಧು ಬಾಂಧವ್ಯದ ಅಧಿಕಾರದ ಅಂಟು ಅಂಟಬಾರದು ಅಂತ ಹೇಳಿ ತಾನು ಯಾರಿಗೂ ಬೇಕಾದವನಾಗಬಾರದು ಅನ್ನುವ ಒಂದು ನಿಟ್ಟಿನಲ್ಲಿ ಇಂಥ ಒಂದು ಕೃತ್ಯಗಳನ್ನೆಲ್ಲ ಎಸಗಿದರು. ಮುಂದೆ ಅವರು ಎಲ್ಲವನ್ನು ಕಳಚಿಕೊಂಡು ಹೊರಡುವಾಗ ಎಲ್ಲ ಮಕ್ಕಳನ್ನೆಲ್ಲ ಅವರವರ ಪೋಷಕರಿಗೆ, ಪಾಲಕರಿಗೆ ಹಿಂತಿರುಗಿಸಿಕೊಟ್ಟು ತಾನು ಯೋಗ ಮಾರ್ಗದಲ್ಲಿ ಸಿದ್ಧಿಗೆ ತೊಡಗಿದ ಎಂಬುದಾಗಿ ಹೇಳ್ತಾರೆ. ಅಂಥ ಸಗರ ಮಹಾರಾಜರು ಮುಂದೆ ಅನೇಕ ಅಶ್ವಮೇಧ ಯಾಗಗಳನ್ನು ಮಾಡ್ತಾರೆ. ಅವರ ಅಶ್ವಮೇಧದ ಯಾಗ, ಅದರ ಅದ್ಭುತವಾದ ಚರಿತ್ರೆಯನ್ನು ಮುಂದಿನ ಸಂಚಿಕೆಯಲ್ಲಿ ಕೇಳಿ ತಿಳ್ಕೊಳ್ಳೋಣ. ಈ ಸಂಚಿಕೆಯನ್ನು ಸಗರ ಮಹಾರಾಜನ ಉತ್ಪತ್ತಿಯ ಜೊತೆಯಲ್ಲಿ ಭಗವಂತನಿಗೆ ಅರ್ಪಣೆ ಮಾಡೋಣ ಎಂಬುದಾಗಿ ಭಾವಿಸ್ತಾ ಇದ್ದೇವೆ. ಈ ಭಾಗವತ ಸಂಚಿಕೆಗೆ ಪ್ರಾಯೋಜಕರಾಗಿ ಶ್ರೀ ದಿವಂಗತ ಮಾನಕರಿ ಕೃಷ್ಣಮೂರ್ತಿ ಹಾಗೂ ದಿವಂಗತ ಶ್ರೀ ಮಾನಕರಿ ಹುಲಿಕುಂಠಾಚಾರ್ ಅವರ ಸ್ಮರಣಾರ್ಥವಾಗಿ ಅವರ ಕುಟುಂಬ ವರ್ಗದ ಆಪ್ತರೆಲ್ಲ ಸೇರಿಕೊಂಡು ಪ್ರಾಯೋಜಕರಾಗಿದ್ದಾರೆ. ಅವರಿಗೆ ಭಗವಂತ ಶ್ರೇಯೋಭಿವೃದ್ಧಿಯನ್ನು ಮಾಡಲಿ, ಇನ್ನಷ್ಟು ವಾಂಗ್ಮಯ ಸೇವೆಯನ್ನು ಅವರಿಂದ ಕೈಗೊಳ್ಳಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಸಂಚಿಕೆಯನ್ನು ಕೃಷ್ಣಾರ್ಪಣಮಸ್ತು ಅಂತ ಹೇಳ್ತೇವೆ.